ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಗಣೇಶನ ನೈವೇದ್ಯ ಕಡ್ಕಲ್ ಪಾಯಸ ಮಾಡಿದ್ದೇವೆ ರೀ. ನೋಡಿರಿ, ಇದೇ ಕಡ್ಕಲ್ ಪಾಯಸ ಅಂತ. ಇದು ಉತ್ತರ ಕರ್ನಾಟಕ ಸೈಡ್ ನಮ್ಮ ಬೀದರ್ ಕಡೆ ಭಾಳ ಮಾಡ್ತಾರೆ. ಇದು ಮಾಡ್ಲಿಕ್ಕೆ ರೆಸಿಪಿ ಏನದ ಅಂದ್ರೆ ಗೋಧಿ ಹಿಟ್ಟು, ಬೆಲ್ಲ, ಕೊಬ್ಬರಿ ತುರಿದಿಂದು, ತುಪ್ಪ. ಬೇಕಾದ್ರೆ ನೀವು ಸಕ್ರೆದೂ ಯೂಸ್ ಮಾಡ್ಬೋದು, ಬಟ್ ಸಕ್ರೆ ದೋಸೆ ಚಲೋ ಆಗೋಲ್ಲ. ಬೆಲ್ಲ ಯೂಸ್ ಮಾಡಿದ್ರೆ ಭಾಳ ಚಲೋ ಆಗ್ತದೆ. ಈಗ ಇದು ಏನು ತಡ್ಕಲ್ ಪಾಯಸ ಅದಲ್ಲ, ಇದು ಗಣೇಶಗೆ ಭಾಳ ಇಷ್ಟ ಆಗಿನ ಹುಗ್ಗಿ. ಹಾಗಾಗಿ ಇದು ಕೂಡ್ಸೋ ದಿವ್ಸನೂ ನಾವು ಮಾಡ್ತೀವಿ. ಇಲ್ಲ ಅಂದ್ರೆ ಕೂಡ್ಸೋ ದಿವ್ಸ ಮಾಡ್ತೋರಿನ ಮೇಲೆ ಮತ್ತು 5 ದಿನ ಒಳಗಾಗಿ ಮತ್ತು ಯಾವಾಗಾರ ಒಂದು ಸಲ ಮಾಡಿನೂ ತೋರ್ಬೋದು. ಆದ್ರೆ ಗಣೇಶ ಚತುರ್ಥಿ ಮುಗಿದ ನಂತರ ನಿಮಗೆ ಯಾವಾಗ ಬೇಕು ಅವಾಗ ಇದು ಮಾಡಿ ಊಟ ಮಾಡ್ಲಿಕ್ಕೆ ಮಾಡಬಾರ್ದಂತ ಹೇಳ್ತಾರೆ ರೀ ದೊಡ್ಡವರು. ಸೊ ಇವತ್ತು ನಾವು 3ನೇ ದಿವ್ಸಿಗೂ ಸಹ ಇದೇ ಕಡುಬು ಮಾಡಿ ತೋರಿದೇವ್ರಿ ದೇವ್ರಿಗೆ. ಇದು ಮಾಡ್ಲಿಕ್ಕೆ ಫಸ್ಟ್ ಗೋಧಿ ಹಿಟ್ಟೆಲ್ಲ ಸರಿಯಾಗಿ ನಾದ್ಕೋಬೇಕು. ಒಂದು 10 ಮಿನಿಟ್ಸ್ ಬಿಡಬೇಕು. ಅದು ಸರಿಯಾಗಿ ಹೊಸಿಬೇಕು, ಕಡಿಬೇಕು. ಆಮೇಲೆ ಅದು ಏನು ಬೊಗೋಣಿದಾಗ ಒಂದು ಸ್ವಲ್ಪ ನೀರು ಇಡಬೇಕು. ನೀರು ಸ್ವಲ್ಪ ಹೆಸರು ಬಂತಂದ್ರೆ ಅದ್ರಾಗ ಇವು ಕಡ್ದಿಂದೆಲ್ಲ ಹಾಕಬೇಕು. ಸ್ವಲ್ಪ ಬಿಫೋರ್ ಹಾಕಲ್ಕಿಂತ ಮೊದಲು ತುಪ್ಪ ಹಾಕ್ಬೇಕು ರೀ. ನಾ ಇಲ್ಲಿ GRB ತುಪ್ಪ ಹಾಕೀನಿ, ಯಾಕಂದ್ರೆ ಮನೆಗಿನ ತುಪ್ಪ ಊಟ ಮಾಡಿಂದಿತ್ತು. ನೈವೇದ್ಯಕ್ಕೆ ಅದು ಮತ್ತಿದು ಆಯ್ತದ ಅಂಥೇಳಿ ಸಪ್ರೇಟ್ ದೇವ್ರ ತುಪ್ಪನೇ ಅದ, ಅದು ತಂದು ಹಾಕೀನಿ. ಸೊ ಇದು ಹಾಕಿದ ಮೇಲೆ ಒಂದು 5-10 ಮಿನಿಟ್ಸ್ ಅವು ಸ್ವಲ್ಪ ಕುದಿಬೇಕು ರೀ. ಕುದಿಯೋದಾಗದು ಬೆಲ್ಲ ಏನು ಮಾಡಬೇಕು, ಕುಟ್ಟರ ಹಾಕ್ಬೋದು, ಇಲ್ಲಾಂದ್ರೆ ಹಿಂಗೆ ಬರೀ ಚಾಕುಲಿಂದ ಕಟ್ ಮಾಡ್ಕೊಂಡಿನಿ ನಾನು. ಡಿಪೆಂಡ್ಸ್ ಅಪಾನ್ ನೀವು. ಅದು ತೊಗೊಂಡು ಅದ್ರಾಗ ಏನದು ಕುದೀತಾ ಇರ್ತದಲ್ಲ ಅದ್ರಾಗೆ ಬೆಲ್ಲ ಹಾಕಬೇಕು. ಸ್ವಲ್ಪ ಜನ ಮೊದಲೇ ಬೆಲ್ಲ ಹಾಕಿ ಅದ್ರ ಮೇಲೆ ಇವು ಕಡ್ದಿಂದ ಅದ್ರಾಗ ಹಾಕ್ತಾರೆ ರೀ. ಆದ್ರೆ ಹಂಗೆ ಮಾಡೋದ್ರಲ್ಲಿಂದ ಅವು ಕಬ್ಬೆ ಇರ್ತವೆ. ಹಾಗಾಗಿ ಇವು ಕುದ್ದಿನ ಮೇಲೆ ಬೆಲ್ಲ ಹಾಕಬೇಕು. ಆಮೇಲೆ ಕೊಬ್ಬರಿ ತುರಿದಿಂದ ಏನಿರ್ತದಲ್ಲ ಅದನ್ನು ಹಾಕಬೇಕು. ಕಸಿ ನೀರಾಗ ನೆನೆಕಿಟ್ಟು ಅದನ್ನು ಹಾಕಬೇಕು. ಸೊ ಹಿಂಗೆ ಮಾಡಿ ಒಂದು 20 ಮಿನಿಟ್ಸು 10 ಮಿನಿಟ್ಸು ಹೀಗೆ ಬರೀಕ್ ಫ್ಲೇಮ್ ಮೇಲೆ ಇಡಬೇಕು. ನಡು ಸ್ವಲ್ಪ ಕೈ ಆಡ್ಬೇಕು, ಯಾಕಂದ್ರೆ ಅದು ಕೆಳಗೆ ಹೋಗಿ ಮೆತ್ಕೋತಾವೆ. ಸೊ ಇದಾದಮೇಲೆ ತಣ್ಣಗಾದ್ಮೇಲೆ ಸ್ವಲ್ಪ ಬೇಕಾದ್ರೆ ಹಾಲು ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದ್ರೂ ನಡೀತದೆ ರೀ. ಬರ್ರಿ, ನಾವುದು ಎಲ್ಲ ರೆಡಿ ಆಗ್ಯದ. ಸೊ ನಾವು ಇವತ್ತಿಗೆ ಗಣೇಶಗೆ ಇದೇ ನೈವೇದ್ಯ ಮಾಡಿದೆವು. ನಿಮಗೆ ಈ ರೆಸಿಪಿ ಇಷ್ಟ ಆಯ್ತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಓಂ ಗಣಪತಿ ನಮಃ ಅಂತ ಬರೀರಿ. ಗಣಪತಿ ಬಪ್ಪ ಮೋರಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಓಂ ಗಜಾನನಂ ಭಗವಾನ್ ಕಿ ಜೈ.